ಹಾಯ್ ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸುಶೀಲಾ ಮಾತಾಡ್ತಾ ಇರೋದು. ಈ ದಿನ ಇನ್ನೊಂದು ಪ್ರಾಡಕ್ಟ್ ಜೊತೆ ನಾನು ನಿಮ್ಮ ಜೊತೆ ಬರ್ತಾ ಇದ್ದೀನಿ. ಮೇ ಬಿ ಇದು ನೇಸಲ್ ಡ್ರಾಪ್ಸ್ ಕಾಣ್ತಾ ಇದೆ ಎಲ್ಲರಿಗೂ ಕೂಡ. ಈ ನೇಸಲ್ ಡ್ರಾಪ್ಸ್ ನಿಮಗೆ ಏನಪ್ಪ ಸಪೋರ್ಟ್ ಮಾಡುತ್ತೆ ಅಂತಂದರೆ, ಇದು ಪಂಚಗವ್ಯದಿಂದ ಮಾಡಿರುವಂತಹ ನೇಸಲ್ ಡ್ರಾಪ್ಸ್ ಆಗಿದೆ. ಇದು ತುಂಬ ಉಪಯುಕ್ತವಾಗಿರುವಂಥ ಪ್ರಾಡಕ್ಟ್. ಫ್ರೆಂಡ್ಸ್, ನಾನು ಈ ವಿಡಿಯೋ ಹಾಕ್ತಾ ಇದ್ದೀನಿ ಅಂದ ತಕ್ಷಣ ನಾನು ಯಾವುದೇ ರೀತಿ ಪ್ರಾಡಕ್ಟ್ನ ಪ್ರಮೋಟ್ ಮಾಡಲಿಕ್ಕೋಸ್ಕರ ವಿಡಿಯೋ ಹಾಕ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಉಪಯೋಗ ಆಗಲಿ ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ನಾನು ಎಲ್ಲ ಒಂದು ಪ್ರಾಡಕ್ಟನ್ನು ವಿಡಿಯೋವನ್ನು ಮಾಡಿ ಹಾಕ್ತಾ ಇದ್ದೀನಿ. ಯಾವುದೇ ರೀತಿ ಮಾರ್ಕೆಟಿಂಗ್ ಕೂಡ ಅಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ, ನಮಗೆ ಮಾರ್ಕೆಟಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ ಪ್ರಾಡಕ್ಟಿಗೆ. ಓನ್ಲಿ ಫಾರ್ ಅಡ್ವರ್ಟೈಸ್ಮೆಂಟ್ ಬರೋದ್ರಿಂದ ಅವ್ರಿಗೆ ಕಮಿಷನ್ ಬರುತ್ತೆ, ಅದಕ್ಕೋಸ್ಕರ ಮಾಡ್ತಾರೆ. ಆದರೆ ಫ್ರೆಂಡ್ಸ್, ನಾನು ಈ ಒಂದು ನೇಸಲ್ ಡ್ರಾಪ್ಸ್ನ ತುಂಬ ಜನರಿಗೆ ಕೊಟ್ಟಾಗ ತುಂಬ ಒಂದು ವಂಡರ್ಫುಲ್ ರಿಸಲ್ಟ್ ಬಂದಿದೆ. ಸೊ ಆ ರಿಸಲ್ಟ್ನ ಶೇರ್ ಮಾಡೋದಕ್ಕೋಸ್ಕರ ನಾನು ಈ ಒಂದು ಪ್ರಾಡಕ್ಟನ್ನು ವಿಡಿಯೋ ಮಾಡಿ ನಿಮಗೆ ಕಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಯಾವುದೇ ರೀತಿ ಫೇಕ್ ಮೆಸೇಜ್ ಅಲ್ಲ ಅಥವಾ ಯಾವುದೇ ರೀತಿ ಮಾರ್ಕೆಟಿಂಗ್ ಅಲ್ಲ. ಇದು 101% ರಿಸಲ್ಟ್ ಓರಿಯೆಂಟೆಡ್ ಪ್ರಾಡಕ್ಟ್. ಯಾಕೆ ಅಂದರೆ, ನಿಮಗೆ ಮಾರ್ಕೆಟಲ್ಲಿ ಅವರು ಇವರು ಅದು ಇದು ಪ್ರಾಡಕ್ಟ್ನ ಹಾಕಿ ನಿಮಗೆ ಯಾವುದೋ ಒಂದು ಪ್ರಾಡಕ್ಟ್ನ ಹಾಕಿದ್ದಾರೆ ಅಂತ ಅಂದ್ಕೋಬೋದು. ಆದರೆ ಖಂಡಿತ 101% ಹೇಳ್ತೀನಿ, ದಿಸ್ ಪ್ರಾಡಕ್ಟ್ ಈಸ್ ಮಿರಾಕಲ್ ಪ್ರಾಡಕ್ಟ್, ಅಲ್ಟಿಮೇಟ್ ಪ್ರಾಡಕ್ಟ್ ಅಂತ ನಾನು ಹೇಳ್ತೀನಿ. ಇದ್ರದ್ದು ಯೂಸೇಜ್ ಏನೆಲ್ಲ ಯೂಸೇಜ್ ಇದೆ ಅಂದರೆ, ನಿಮಗೆ ಮೇಯ್ನ್ ಆಗಿ ಫ್ರೆಂಡ್ಸ್ ಇದ್ರದ್ದು ಯೂಸೇಜು ಫಸ್ಟ್ ಆಫ್ ಆಲ್ ಆಗಿ ನಾನು ಖುಷಿ ಪಡುವಂಥ ವಿಚಾರ ಅಂದರೆ ಗೊರಕೆ. ನೀವು ನಿದ್ರೆ ಮಾಡುವಾಗ ಕೆಲವರು ಗೊರಕೆ ಹೊಡಿತಾ ಇರ್ತಾರೆ. ಅವ್ರ ಗೊರಕೆ ಸೌಂಡಿಗೆ ಬೇರೆಯವರಿಗೆ ನಿದ್ರೆ ಕೂಡ ಬರಲ್ಲ. ಈ ಪ್ರಾಬ್ಲಮಿಂದ ತುಂಬ ಜನರಿಗೆ ತೊಂದರೆ ಆಗುತ್ತೆ. ಸೊ ನೀವು ಗೊರಕೆ ಪ್ರಾಬ್ಲಮ್ ಇದ್ದರೆ ನೀವು ಒಂದೊಂದು ಡ್ರಾಪ್ಸ್ ರಾತ್ರಿ ಮಲಗುವಾಗ ನಿಮ್ಮ ನೇಸಲಲ್ಲಿ ಒಂದು ಹನಿ ಒಂದು ಕಡೆ ಇನ್ನೊಂದು ಕಡೆ ಮೂಗಿಗೆ ಹಾಕೋದ್ರಿಂದ ನೀವು ಗೊರಕೆ ಹೊಡೆಯೋ ಪ್ರಾಬ್ಲಮ್ ಕೂಡ ಕಡಿಮೆ ಆಗುತ್ತೆ. ಸೊ ಅದ್ರ ಜೊತೆಗೆ ನಿಮಗೆ ಇದರಲ್ಲಿ ಯಾವುದೇ ರೀತಿಯ ಸೈನಟಿಸ್ ಇರ್ಬೋದು, ಅಲರ್ಜಿ ಇರ್ಬೋದು, ಅಥವಾ ಮೈಗ್ರೇನ್ ಹೆಡೇಕ್ ಇರ್ಬೋದು, ತಲೆನೋವು ಇರ್ಬೋದು, ಮತ್ತು ಇಯರ್ ಎಲಿಮೆಂಟ್ಸ್ ಅಂತ ಕಿವಿ ಒಳಗಡೆ ಏನಾದರೂ ಇಚ್ಚಿಂಗ್ ಥರ ಆಗ್ತಾ ಇದ್ರೆ, ಜೊತೆಗೆ ಬ್ರೈನ್ ಹೆಮರೇಜ್ ಇರ್ಬೋದು ಅಥವಾ ಸ್ಟ್ರೋಕ್ಸ್ ಇರ್ಬೋದು, ಎನಿಥಿಂಗ್ ಫಾರ್ ನರ್ವ್ ಸಿಸ್ಟಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇದ್ರೂ ಕೂಡ ಈ ಒಂದು ಪ್ರಾಡಕ್ಟ್ ನಿಮಗೆ ಅಲ್ಟಿಮೇಟ್ ಆಗಿ ರಿಸಲ್ಟ್ ಕೊಡುತ್ತೆ. ಸೊ ಫ್ರೆಂಡ್ಸ್, ಇದನ್ನು ನಾನು ರಿಸಲ್ಟ್ ಓರಿಯೆಂಟೆಡ್ ಇರೋದಕ್ಕೋಸ್ಕರ ನಾನು ಇದನ್ನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಯಾರು ಕೂಡ ಈ ಒಂದು ಪ್ರಾಡಕ್ಟ್ನ ಮಿಸ್ ಮಾಡ್ಕೋಬೇಡಿ. ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಒಂದು ಪ್ರಾಡಕ್ಟ್ನ ಇಟ್ಕೊಳ್ಳಿ. ಇದ್ರ ಯೂಸೇಜ್ ಹೇಗಂತಂದರೆ, ಒಂದು ಡ್ರಾಪು ಮೂಗಿನ ಹೊಳ್ಳೆಗಳಲ್ಲಿ ಹಾಕೊಳ್ಳೋದ್ರಿಂದ ನಿಮಗೆ ತಲೆನೋವು, ಮೈಗ್ರೀನು ಅಥವಾ ಎನಿ ಪ್ರಾಬ್ಲಮ್, ನರ್ವ್ ಸಿಸ್ಟಮ್ದು ಏನೇ ಪ್ಯಾರಲೈಸಿಸ್ ಪ್ರಾಬ್ಲಮ್, ಪಾರ್ಶ್ವವಾಯು ಅಂತ ಹೇಳ್ತಾರೆ, ಎಲ್ಲೋ ಪ್ರಾಬ್ಲಮ್ ಕೂಡ ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್. 100 ಟೆಸ್ಟಿಮೋನೀಸ್ ನಮ್ಮ ಹತ್ರ ಇದೆ. ಸೊ ಹಾಗಾಗಿ ದಿಸ್ ಇಸ್ ದ ಯೂನಿಕ್ ಆ್ಯಂಡ್ ಒಂದು ಕ್ವಾಲಿಟಿ ಪ್ರಾಡಕ್ಟ್. ಈ ಪ್ರಾಡಕ್ಟ್ನ ಮಿಸ್ ಮಾಡಬೇಡಿ. ಈ ಪ್ರಾಡಕ್ಟ್ ಬೇಕು ಅಂತಂದವರಿಗೆ ಇನ್ಬಾಕ್ಸ್ ಮಾಡಿ, ನಾವು ಇದರ ಸಪ್ಲೈಯನ್ನು ನಿಮಗೆ ಕೊಡ್ತೀವಿ. ಥ್ಯಾಂಕ್ ಯು, ಆಲ್ ದ ಬೆಸ್ಟ್, ಒಳ್ಳೆಯದಾಗಲಿ.